ಶಿರದಲ್ಲಿ ಕರವಿಟ್ಟು ಹೇಳಿದ ಗುಹ್ಯ ಮಂತ್ರ, ಪರಮಗುರು ದಯಾಳ ತೋರಿದ ಬ್ರಹ್ಮಸೂತ್ರ, ಚರಾಚರವ ತುಂಬಿ ಪೂರ್ಣತಾನಾಗಿ ನಿಂತ ಸುಲಭದಿ ತಿಳುಕೊಳ್ಳು ಗುರು ನಿಜಾನಂದ ಬೋಧ. ಗುರು ಉಪಕಾರವನ್ನು ಹೇಗೆ ಮರೆಯಲಿ ನಾನಿನ್ನು, ಗುರು ಉಪಕಾರವನ್ನು ಹೇಗೆ ಮರೆಯಲಿ. ಶಿರದಲ್ಲಿ ಕರವನ್ನು ಇರಿಸಿದನಯ್ಯ, ತರುಣೋಪಾಯವ ತೋರಿದನಯ್ಯ, ಕರುಣೆಯೊಡನೆಗೆ ನೋಡಿದನಯ್ಯ, ಭವ ಭಯಹರಣವ ಮಾಡಿದನಯ್ಯ. ಗುರು ಉಪಕಾರವನ್ನು ಹೇಗೆ ಮರೆಯಲಿ ನಾನಿನ್ನು, ಗುರು ಉಪಕಾರವನ್ನು ಹೇಗೆ ಮರೆಯಲಿ. ಮನಸ್ಸಿನ ಮಲತ್ರಯ ಬಿಡಿಸಿದನಯ್ಯ, ಭಿನ್ನ ಪ್ರಪಂಚವ ಕೆಡಿಸಿದನಯ್ಯ, ಚಿನ್ಮಯ ನಿಜ ಪದ ಹಿಡಿಸಿದನಯ್ಯ, ತನ್ಮಯ ಕವಚವ ತೊಡಿಸಿದನಯ್ಯ. ಗುರು ಉಪಕಾರವನ್ನು ಹೇಗೆ ಮರೆಯಲಿ ನಾನಿನ್ನು, ಗುರು ಉಪಕಾರವನ್ನು ಹೇಗೆ ಮರೆಯಲಿ. ನಿಜಾನಂದ ಶ್ರೀ ಗುರುತಾನಯ್ಯ, ಜೀವ ಶಿವ ಪದಕ್ಕೆ ಹೇಳಿದ ಮೀರಿದನಯ್ಯ, ಆ ನಿಜ ಸ್ವರೂಪದ ಘನ ಮಹಿಮೆಯನ್ನು ಪೊಗಳಲು ಅರಿಯ ರಾಘವನಯ್ಯ. ಗುರು ಉಪಕಾರವನ್ನು ಹೇಗೆ ಮರೆಯಲಿ ನಾನಿನ್ನು, ಗುರು ಉಪಕಾರವನ್ನು ಹೇಗೆ ಮರೆಯಲಿ. ನೋಡೋ ನೋಡೋ ಘನ ಸುಖವಾ ವಿರಕ್ತನಾಗಿ ಅನುದಿನ ಸದ್ಭಕ್ತಿಯಿಂದ, ಮೆಚ್ಚದಿರೋ ಪುಸಿಯ ದೇಹಕ್ಕೆ ನೀ ಭ್ರಾಂತನಾಗಿ ತುಚ್ಛವಾಸನೆಯ ನೀಗಾಡೋ. ಬೆಚ್ಚಿ ಬೆದರದಿರೋ ಗುರು ನಿಜಾನಂದನಿ, ಎಚ್ಚರಿಸೋ ಸಚ್ಚಿದಾನಂದಾತ್ಮನ. ನೋಡೋ ನೋಡೋ ಘನ ಸುಖವಾ ವಿರಕ್ತನಾಗಿ ಅನುದಿನ ಸದ್ಭಕ್ತಿಯಿಂದ, ಶರಣರ ಸಂಗವ ಪಿಡಿದು ಅತಿ ಕರುಣದಿಂದ ತರುಣೋಪಾಯವ ಸಾಧಿಸೋ. ಜನ್ಮ ಮರಣದ ಭಯವು ಹರಿಸ್ಮರಣೆಯಿಂದ ಹರಣವಾಗದೆ ಉಳಿಯುದೆ. ನೋಡೋ ನೋಡೋ ಘನ ಸುಖವಾ ವಿರಕ್ತನಾಗಿ ಅನುದಿನ ಸದ್ಭಕ್ತಿಯಿಂದ, ವೇದಶಾಸ್ತ್ರದ ಅರ್ಥದ ಸಿದ್ಧಾಂತವನ್ನು ಅನುದಿನ ನೀ ಬಿಡದೆ ಸಾಧಿಸೋ. ಭೇದವಾದಕ್ಕೆ ಸಿಲುಕದೆ ಅಭೇದ ಸುಖವ ರಾಘವ ಗರ್ಪಿಸಿ ತತ್ವದೇ. ನೋಡೋ ನೋಡೋ ಘನ ಸುಖವಾ ವಿರಕ್ತನಾಗಿ ಅನುದಿನ ಸದ್ಭಕ್ತಿಯಿಂದ, ಮನಸ್ಸಿನ ಕೊನೆಯಲ್ಲಿ ಚಿನ್ಮಯಾನಂದ ಜ್ಯೋತಿ, ತನು ಮನದೊಳಗೆಲ್ಲ ಹೊಳೆಯುತ್ತಾ ಪೂರ್ಣ ಕಾಂತಿ. ರವಿ ಶಶಿ ಪ್ರಭೆಗೆ ತಾನುಂಗಿತು ಬೆಳಕಿನಿಂದ ಸುಲಭದಿ ತಿಳುಕೊಳ್ಳು ಗುರು ನಿಜಾನಂದ ಬೋಧ. ಕತ್ತಲೆ ಬೆಳಕಾಯಿತು ಇನ್ನೇನು ಹೇಳಲಿ ಸೂಜಿಗವಾ, ಕತ್ತಲೆ ಬೆಳಕಾಯಿತು. ಕತ್ತಲೆ ಬೆಳಕು ಇಲ್ಲದ ಬೆಳಕಿನ ಜ್ಯೋತಿ, ಸುತ್ತಲೂ ಹೊಳೆಯುತ್ತ ಥಳಥಳಿಸುವ ಬ್ರಹ್ಮ. ಹಸ್ತಮಸ್ತಕವಾದ ಗುರು ಕೃಪೆ ಅನುಭವ, ಸ್ವಸ್ಥವಾಯಿತು ನಮ್ಮ ಮನಸ್ಸು ಸ್ವಾನಂದದೆ. ಕತ್ತಲೆ ಬೆಳಕಾಯಿತು ಇನ್ನೇನು ಹೇಳಲಿ ಸೋಜಿಗವ, ಕತ್ತಲೆ ಬೆಳಕಾಯಿತು. ಅಂತರ್ಯದಲ್ಲಿದ್ದ ಆತ್ಮನ ಕಾಣದೇನಾ ಭ್ರಾಂತನಾಗಿ ಬಹು ಬಳಲಿದೆ. ಶಾಂತ ಸದ್ಗುರುವಿನ ಸದ್ಭಕ್ತಿಯಿಂದಲೇ ಏಕಾಂತ ಸ್ವಸುಖ ಧ್ಯಾನಿಸಿ ನೋಡಲು. ಕತ್ತಲೆ ಬೆಳಕಾಯಿತು ಇನ್ನೇನು ಹೇಳಲಿ ಸೋಜಿಗವ, ಕತ್ತಲೆ ಬೆಳಕಾಯಿತು. ಮನದೆ ನಹಿನ ನೆಳಲು ಅಳಿದು ಅನುಪಮ ಘನ ಸುಖ ಸದಮಲ ನಿಜಾನಂದವರಿತನ, ಚಿನ್ಮಯ ಸ್ವರೂಪ ರಾಘವ ಹೃದಯದಿ ತಾನೇ ತಾನಾದದು ಮನ ಭಾವದೆ. ಕತ್ತಲೆ ಬೆಳಕಾಯಿತು ಇನ್ನೇನು ಹೇಳಲಿ ಸೋಜಿಗವ, ಕತ್ತಲೆ ಬೆಳಕಾಯಿತು. ಗುರುವಿನ ದಯೆಯಿಂದ ನೋಡಿದೆ ಸ್ವಾತ್ಮಮೂರ್ತಿ, ಪೊಗಳಲು ಅರಿಯೆನುವ ನಿರುಪಮಾನಂದ ಕೀರ್ತಿ. ಅರಿವು ಮರವುಗಳೆಲ್ಲ ಸಲ್ಲದು ಭಿನ್ನ ಭೇದ ಸುಲಭದಿ ತಿಳುಕೊಳ್ಳು ಗುರು ನಿಜಾನಂದ ಬೋಧ. ಬೆಳಕಿನೊಳು ಘನ ಬೆಳಕಾಯಿತು ನೋಡೋ ಮಾಯಾ ತಾಳಿತೇತ ಮಾಡಿದಾತ್ಮಭಾವದಿ. ಥಳಥಳಿಸುವ ಪರಂಜ್ಯೋತಿ ಪ್ರಕಾಶದಿ, ಸ್ಥೂಲ ಸೂಕ್ಷ್ಮ ಕಾರಣ ಮೀರಿ ಮಿಂಚುತ ದಳಸಾಸಿರ ಮಹಾಕಾರಣದೊಳಗಿದ್ದು, ಧರೆಯೊಳು ಪಸರಿಸಿ ಗಗನ ಭರಿತನಾದ. ಬೆಳಕಿನೊಳು ಘನ ಬೆಳಕಾಯಿತು ನೋಡು.